ನಮಸ್ಕಾರ ನಿಮಗೆಲ್ಲರಿಗೂ ಕನ್ನಡ ಯೂಟ್ಯೂಬರ್ ಚಾನೆಲ್ಗೆ ಸ್ವಾಗತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಂತ ಅಂದ್ರೆ ನಾನು ಹಲವಾರು ಬೋರ್ವೆಲ್ಗೆ ಸಂಬಂಧಿಸಿದಂತೆ ಬೋರ್ವೆಲ್ ಮೋಟರ್ಗೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಗಳನ್ನು ಬಿಟ್ಟಿದ್ದೀನಿ ಅದರಲ್ಲಿ ಹಲವಾರು ಜನ ಕೇಳ್ತಾ ಇದ್ದರು ಮೋಟರ್ ಹೇಗೆ ವರ್ಕ್ ಮಾಡ್ತದೆ ಹಾಗೆ ಯಾವ ರೀತಿ ಅವು ಆಕರ್ಷಣೆ ಮೇಲೆ ಅಂದರೆ ಏನೋ ಒಂದು ಕಾಂತೀಯ ಗುಣ ಅಂತೀವಿ ನಾವು ಮ್ಯಾಗ್ನೆಟಿಕ್ ಪವರ್ ಫೀಲ್ಡ್ ಏನಂತೀವಿ ಅದು ಹೇಗೆ ಕ್ರಿಯೇಟ್ ಆಗುತ್ತೆ ಹೇಗೆ ಮೋಟರ್ಗಳು ವರ್ಕ್ ಆಗ್ತವೆ ಅಂತ ಹೇಳಿ ಹಲವಾರು ಜನ ಕಮೆಂಟ್ ಮಾಡಿದ್ರಿ ಅದಕ್ಕೋಸ್ಕರ ನಾನು ಒಂದು ಎರಡು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿ ನಿಮಗೆ ಡಿ ಸಿ ಮೋಟರ್ ಹೇಗೆ ಕೆಲಸ ಮಾಡ್ತದೆ ಹಾಗೆ ನಿಮಗೆಲ್ಲ ಸೈನ್ಸ್ ಪ್ರಾಜೆಕ್ಟ್ಗಳು ಗೊತ್ತಿರ್ಬೋದು ಸೈನ್ಸ್ ಒಂದು ಸಿಲೆಬಸ್ನಲ್ಲಿ ಅಂದರೆ ಆ ಒಂದು ಸಬ್ಜೆಕ್ಟ್ನಲ್ಲಿ ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ರು ಮೊದಲೆಲ್ಲ ಮಾಡ್ತಾಯಿದ್ರು ಸದ್ಯಕ್ಕಿವಾಗ ಅವುಗಳನ್ನು ಮರುಕಳಿಸಿ ಅಂದರೆ ಮತ್ತೆ ಅವುಗಳನ್ನು ನೆನಪು ಮಾಡ್ಕೊಳ್ಳೋಣ ಸೊ ಬಲಗೈ ನಿಯಮ ಅಂತ ಹೇಳಿ ಈ ರೀತಿ ಇತ್ತು ಸೊ ನಾನು ಅದನ್ನೆಲ್ಲ ಹೇಳೋದಕ್ಕೆ ಹೋಗಲ್ಲ ಯಾಕಂತ ಅಂದರೆ ಅದು ಬೋರಿಂಗ್ ಆಗಿಬಿಡ್ತದೆ ಸೊ ಇವಾಗೇನಂತಂದರೆ ಕ್ರೇಜಿಯಾಗಿ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡೋಣ ಈ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಏನೇನು ಬೇಕಾಗ್ತವೆ ಅಂತಂದರೆ ಇವು ಮ್ಯಾಗ್ನೆಟ್ ಇವು ಟೀನಿ ಮ್ಯಾಗ್ನೆಟ್ಸ್ ಏನಂತೀವಿ ನಾವು ಅವು ಭಾಳ ಪವರ್ಫುಲ್ ಇದ್ದಾವೆ ಸೊ ಇದೇನಂತಂದರೆ ಸಪೋರ್ಟ್ಗೆ ಕೆಳಗಡೆ ಇದೇನು ಅವಶ್ಯಕತೆ ಇಲ್ಲ ಪಕ್ಕಡೆ ಏನೇನು ಬೇಕಾ ಅಂತಂದ್ರೆ ಕೇಳಬೇಡಿ ಇದು ಕೆಳಗಡೆ ಇಡಲಿಕ್ಕೆ ಸುಮ್ಮನೆ ಸಪೋರ್ಟ್ಗೆ ಅಂದರೆ ಸೀದಾ ನಿಲ್ತದಲ್ವ ಅದಕ್ಕೋಸ್ಕರನೇ ಇದು ಶೆಲ್ ಬೇಕಾಗ್ತದೆ ಹಾಗೆ ಈ ಒಂದು ವೈರ್ಗಳು ಬೇಕಾಗ್ತವೆ ಇದು ಇದ್ರ ಮೇಲ್ಗಡೆ ಕೋಟಿಂಗ್ ಇದೆ ಕೋಟಿಂಗ್ನ ಬ್ಲೇಡ್ನಿಂದ ತೆಗಿಬೇಕಾಗ್ತದೆ ಕೆಲವೊಂದು ಜನ ಏನು ಮಾಡಿಬಿಡ್ತೀವಿ ಅಂತಂದರೆ ನಾವು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಿ ಮೆಟಲ್ ಅಂದರೆ ಕಬ್ಬಿಣದ ಒಂದು ತಂತಿಯನ್ನು ಯೂಸ್ ಮಾಡ್ತೀವಿ ಸೊ ಇದನ್ನು ಯೂಸ್ ಮಾಡಬಾರ್ದು ಯಾಕಂದರೆ ಇದು ಈ ಒಂದು ಮ್ಯಾಗ್ನೆಟ್ಗೆ ಕಚ್ಕೊಳ್ಳುತ್ತೆ ಸರಿಯಾಗಿ ವರ್ಕ್ ಆಗೋಲ್ಲ ಅಂದರೆ ನಾವು ಮಾಡಿರ್ತಕ್ಕಂಥ ಎಕ್ಸ್ಪೆರಿಮೆಂಟು ಅಷ್ಟೊಂದು ಸಕ್ಸಸ್ ಆಗೋಲ್ಲ ಸೊ ಹಾಗಾಗಿ ಈ ತಂತಿಯನ್ನು ಬಿಟ್ಟು ಬೇರೆ ಅಂದರೆ ಕಚ್ಕೊಳ್ತಾ ಇರೋದರ ಅಂದರೆ ಇವಾಗ ನಾವೇನು ಮ್ಯಾಗ್ನೆಟ್ಗೆ ಈ ಕೆಳಗಡೆ ಮ್ಯಾಗ್ನೆಟ್ ಇದ್ದಾವೆ ಈ ಮ್ಯಾಗ್ನೆಟ್ಗೆ ಹಿಡಿದ್ರೆ ಯಾವುದೇ ರೀತಿ ಕಚ್ಕೋಬಾರ್ದು ಅಂಥ ಒಂದು ತಂತಿಯನ್ನು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು ಸೊ ಎಕ್ಸ್ಪೆರಿಮೆಂಟ್ ಏನಂತ ಅಂದರೆ ವೆರಿ ತುಂಬ ಸಿಂಪಲ್ ಆಗಿದೆ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಇದೊಂದು ವರ್ಕ್ ಆಗ್ತದೆ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಇದೊಂದು ತಿರುಗ್ತಾ ಇದೆ ಜಾಸ್ತಿ ಸ್ಪೀಡಾಗಿ ತನ್ನಿಂದ ತಾನಾಗೆ ಕಳಿಸಿ ಕೆಳಗಡೆ ಬೀಳ್ತಾ ಇದೆ ಸೊ ಇದು ಬೀಳದೇ ಇರೋ ಥರ ಅಂತಂದರೆ ಈ ರೀತಿ ನಾವು ದಿಲ್ ಶೇಪ್ನಲ್ಲಿ ಅಂದರೆ ಹಾರ್ಟ್ ಶೇಪ್ನಲ್ಲಿ ಮಾಡಿಬಿಟ್ಟು ಇದನ್ನು ಈ ರೀತಿ ಒಳಗಡೆ ಹಾಕಿ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ತನ್ನಿಂದ ತಾನಾಗಿಯೇ ಈ ಒಂದು ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಸ್ಪೀಡಾಗಿ ತಿರುಗ್ತದೆ ಇದು ಅಂದರೆ ಕೆಳಗಡೆ ಕರೆಕ್ಟಾಗಿ ನಮ್ಮದು ಇಲ್ಲಿ ಮೈನಸ್ ಏನಿರ್ತದೆ ಅಂದರೆ ಇಲ್ಲಿ ಮೇಲುಗಡೆ ಪ್ಲಸ್ಸು ಕೆಳಗಡೆ ಮೈನಸ್ ಏನಿದೆ ಅದು ಕರೆಕ್ಟಾಗಿ ಟಚ್ ಆಗ್ತಾ ಇಲ್ಲ ಅದಕ್ಕೋಸ್ಕರ ಸ್ಲೋ ಆಗಿ ತಿರುಗ್ತಾ ಇದೆ ಸೊ ನಿಮಗೆ ಸ್ಪೀಡಾಗಿ ತಿರುಗಬೇಕು ಅಂತ ಅಂದರೆ ಈ ಒಂದು ವೈರನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಸೊ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಸ್ಪೀಡಾಗಿ ತಿರುಗ್ತಾ ಇದೆ ಇವಾಗ ಕಾಣ್ತಾ ಇರ್ಬೋದು ನಿಮಗೆ ವಿಡಿಯೋದಲ್ಲಿ ಸೊ ನೀವು ಇದೊಂದೇ ಥರ ಅಲ್ಲ ಇನ್ನೂ ಹಲವಾರು ರೀತಿಯಾಗಿ ಇದನ್ನು ನೀವು ಮನೆಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಹಾಗೆ ಸ್ನೇಹಿತರು ಕೂಡ ತೋರಿಸೋದಕ್ಕೆ ಇದೊಂಥರ ಮ್ಯಾಜಿಕ್ ಥರ ಇರ್ತದೆ ಸೊ ನೋಡ್ಬೋದು ಇದರಲ್ಲಿ ಯಾವುದೇ ರೀತಿ ಕರೆಂಟ್ ಇಲ್ಲ ಅಂದರೆ ಪವರ್ ಇದೆ ಬ್ಯಾಟ್ರಿನ ಯೂಸ್ ಮಾಡಿದ್ದೀವಿ ಅದರಲ್ಲಿ ಯಾವುದೇ ರೀತಿ ಮೋಟರ್ ಇಲ್ಲ ತನ್ನಿಂದ ತಾನಾಗಿನೇ ತಿರುಗ್ತಾ ಇದೆ ಇಲ್ಲಿ ನೋಡ್ಬೋದು ನೀವು ಇದನ್ನು ಹೊರತುಪಡಿಸಿ ಇನ್ನೂ ಒಂದು ಮಾಡ್ಬೋದು ನಾವು ಇಲ್ಲಿ ತೋರಿಸ್ತೀನಿ ಇಲ್ಲಿ ನೋಡ್ಬೋದು ನೀವು ಇದು ಒಂದು ರೀತಿಯಾದ ತಂತಿನ ನಾವು ರಿಂಗ್ ಮಾಡಿ ಇಟ್ಕೊಂಡಿದ್ದೀವಿ ಸೊ ಇದು ಕೂಡ ಅದೇ ಒಂದು ನಿಯಮದ ಮೇಲೇ ತಿರುಗ್ತದೆ ಸೊ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಕೂಡ ಮೋಟಾರ್ ಇದು ಸ್ಪೀಡಾಗಿ ತಿರುಗ್ತಾ ಇದೆ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿಯಾಗಿ ಈ ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನು ನೀವು ಮನೇಲಿ ಕೂಡ ಮಾಡ್ಕೋಬೋದು ಇದರಲ್ಲಿ ಯಾವುದೇ ರೀತಿ ಮಾಸ್ಟರ್ ಟೆಕ್ನಿಕ್ ಏನಿಲ್ಲ ಇದೇ ರೀತಿಯಾಗಿ ಒಂದು ಡಿ ಸಿ ಮೋಟರ್ಗಳು ತಿರುಗ್ತವೆ ಅವುಗಳು ಹೇಗೆ ತಿರುಗ್ತವೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಇಲ್ಲಿ ನೋಡ್ಬೋದು ನೀವು ಎಕ್ಸಾಕ್ಟಾಗಿ ಯಾವ ರೀತಿ ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಪ್ಲಸ್ ಮೈನಸ್ ಕುಡಿದ್ರೆ ಸಾಕು ಈ ರೀತಿಯಾಗಿ ಇದೊಂದು ಮೋಟಾರು ತಿರುಗ್ತದೆ ಮೋಟಾರ ಇದೇ ಒಂದು ಬಲಗೈ ನಿಯಮ ಅಂತ ಹೇಳಿ ನಮಗೆ ಸೈನ್ಸ್ನಲ್ಲಿತ್ತು ಮೋಸ್ಟ್ಲಿ ನಿಮಗೂ ಕೂಡ ಜ್ಞಾಪಕ ಇರ್ಬೋದು ಈ ರೀತಿಯಾಗಿ ತಿರುಗ್ತಾ ಇದೆ ಮೋಟ್ರ್ ಇವಾಗ ಮೋಟ್ರ್ ಅಲ್ಲ
ಅಂತ ಅನ್ನಂಗೆ ಯಾವ ರೀತಿಯಾಗಿ ತಿರುಗ್ತಾ ಇದೆ.